ಮ್ಯಾಜಿಕಲ್ ಬ್ಯಾಂಬೋ ಪೂಲ್. ಭೀಮಾಪುರ್ ನದಿ ಪಕ್ಕದಲ್ಲೇ ಇರುವ ಒಂದು ಅಂದವಾದ ಗ್ರಾಮ. ಭೀಮಾಪುರ್ ಗ್ರಾಮದವರಿಗೆ ಪ್ರತಿ ಸಣ್ಣ ದೊಡ್ಡ ಕೆಲಸಕ್ಕೆ ನಗರಕ್ಕೆ ಬರಬೇಕಾಗ್ತಿತ್ತು. ಸ್ಕೂಲ್ ಹುಡುಗರು ಸಹ ನಗರಕ್ಕೆ ಹೋಗ್ತಿದ್ರು. ಆದರೆ ಅವರಿಗೆ ಇರುವ ಒಂದೇ ಒಂದು ಸಮಸ್ಯೆ, ನದಿನ ಮೇಲೆ ಸೇತುವೆ ಇರ್ತಿರಲಿಲ್ಲ. ಈ ಪರಿಸ್ಥಿತಿನ ಒಬ್ಬ ನಾವಿಕ ಬಳಸ್ಕೊತಿದ್ನು. ಅವನ ಹೆಸರು ರಾಕೇಶ್. ಅಲ್ಲಿ ಅವನು ಒಂದು ನಾವನೇ ಗ್ರಾಮದಿಂದ ನಗರಕ್ಕೆ ಹೋಗ್ತಿತ್ತು. ಆದರೆ ಅವನು ಚಾರ್ಜಸ್ ಹೆಚ್ಚು ವಸೂಲು ಮಾಡ್ತಿದ್ನು. ಅವನಿಗೆ ಆಸೆ ಹೆಚ್ಚು. ಆದರೆ ಒಂದು ದಿನ ಗ್ರಾಮಸ್ಥರೆಲ್ಲ ತಮ್ಮ ಕೆಲಸದ ಮೇಲೆ ನಗರಕ್ಕೆ ಹೋಗ್ತಾ ಇರುವಾಗ, ಸ್ಕೂಲ್ ಹುಡುಗರು ಶಾಲೆ ಹೋಗ್ತಾ ಇರುವಾಗ ಅವ್ರ ಜೊತೆ ಅವನು ಹೀಗಂದಿದ್ನು. ಅರೆ ಎಲ್ಲ ಹುಡುಗರೇ, ಗ್ರಾಮಸ್ಥರೇ, ಗೆಳೆಯರೇ, ಎಲ್ಲರೂ ಕೇಳಿ. ಇವತ್ತಿಂದ ಚಾರ್ಜ್ಗಳು ಬೆಳೆದಿದ್ವು. ಒಂದು ರೂಪಾಯಿಗಾಗಿ ನೀವು 2 ರೂಪಾಯಿ ಕೊಡಬೇಕು. ಏನ್ ಹೇಳ್ತಾ ಇದ್ದೀರಿ ರಾಕೇಶ್? ಹಿಂದಿನ ವಾರನೇ ನೀನು ಚಾರ್ಜ್ಗಳನ್ನು ಬೆಳೆಸಿದ್ದಿ. ಹೌದು ಅಂಕಲ್, ನೀವು ನಮ್ಮ ಸಲುವಾಗಿ ಸಹ ಯೋಚಿಸಿ ಸ್ವಲ್ಪ. ಹುಡುಗರೇ, ನಿಮ್ಮ ಸಲುವಾಗಿ ನೋಡ್ಕೊಳ್ಳಿಕ್ಕಾಗಿ ನಿಮ್ಮ ತಾಯಿ ತಂದೆ ಇದ್ದಾರೆ. ಇವೆಲ್ಲ ನೀವು ನನಗೆ ಹೇಳಬೇಡಿ. ಪ್ರಯಾಣ ಮಾಡಬೇಕಂದ್ಕೊಂಡವರು ಬನ್ನಿ. ಗ್ರಾಮಸ್ಥರೆಲ್ಲ ಬಲವಂತವಾಗಿ ಅವನ ನಾವೆದಲ್ಲಿ ನಗರಕ್ಕೆ ಹೋದ್ರು. ಜಗ್ಗಿ ವರ್ಷದಿಂದ ಹೀಗೆ ನಡೆಯುತ್ತಿತ್ತು. ಆದರೆ ಒಂದು ದಿನ ಒಂದು ಗವರ್ಮೆಂಟ್ ಟ್ರಕ್ಕಿನಲ್ಲಿ ನದಿ ಪಕ್ಕದಲ್ಲಿ ಬೆದರು ಕಟ್ಟಿಗೆಗಳನ್ನು ಇಳಿಸದ ನೋಡಿ ಗ್ರಾಮಸ್ಥರು ಆಶ್ಚರ್ಯವಾದರು. ಅವರಿಗದೇನೋ ಅರಿಯಾಗಷ್ಟದ್ರೊಳಗೆ ರಾಕೇಶ್ ಬಳಗದ್ದು ಮಂತ್ರಿ ಅಲ್ಲಿಗೆ ಬಂದಿದ್ರು. ಅವರು ಕಾರ್ ಒಳಗಿಂದ ಇಳಿದು ಹೀಗಂದ್ರು. ಗ್ರಾಮಸ್ಥರೇ, ನಾವಿವಾಗ ನಿಮ್ಮ ಸಮಸ್ಯೆಗಾಗಿ ಒಂದು ಹಾದಿ ಹುಡುಕಿದ್ದೀವಿ. ಕೂಡಲೇ ನಾವು ಈ ನದಿ ಮೇಲೊಂದು ಸೇತುವೆ ನಿರ್ಮಾಣ ಮಾಡ್ಬೇಕನ್ಕೋತಾ ಇದ್ದೀವಿ. ಆದರೆ ನೀವು ಬರೋ ಎಲೆಕ್ಷನ್ಸ್ನಲ್ಲಿ ನನ್ನನ್ನೇ ಗೆಲ್ಲಿಸ್ಬೇಕು. ಅರೇ ಬಾ, ಇದಂತೂ ಒಳ್ಳೆವಾದ ಯೋಚನೆ ಮಂತ್ರಿ ಅವರೇ. ನೀವು ಸೇತುವೆ ಅಂತ ನಿರ್ಮಾಣ ಮಾಡಿ, ನಾವು ಖಂಡಿತ ನಿಮ್ಮನ್ನ ಗೆಲ್ಲಿಸ್ತೀವಿ. ಗ್ರಾಮಸ್ಥರಲ್ಲಿಂದ ಹೋದ ನಂತರ ರಾಕೇಶ್ ಅಲ್ಲಿಗೆ ಬಂದು ಕೇಳಿದ್ನು. ಅರೆ ಅಣ್ಣ, ಇದೇನು ಸೇತುವೆ ನಿರ್ಮಾಣ ಮಾಡಿದ್ರೆ ನಮ್ಮ ವ್ಯಾಪಾರ ಹೇಗೆ? ಅರೆ ರಾಕೇಶ್, ಒಂದ್ಸಲ ಗೆದಿಲಿ, ನಂತರ ಸೇತುವೆ ಕೇಳಿದ್ರೆ ನೋಡೋಣ. ನಂತರ ಕೇಳಿದ್ರೆ ಏನ್ ಸೇತುವ, ಎಂಥ ಸೇತುವ ಅಂತ ಹೇಳೋಣ. ಇದೆಲ್ಲವೂ ಅಲ್ಲೇ ಪಕ್ಕದಲ್ಲಿರುವ ಚಿಂಟು ಕೇಳಿದ್ನು. ಅವನಿಗಿದೆಲ್ಲ ಕೇಳಿ ವಿಚಾರ ಅನಿಸ್ತು. ಅವನು ನದಿ ಪಕ್ಕದಲ್ಲಿ ಕೂತ್ಕೊಂಡು ಆಳ್ತಿದ್ನು. ಆವಾಗ ಜಲಕನ್ಯ ಅಲ್ಲಿಗೆ ಬಂದು ಕೇಳಿದ್ಲು. ಚಿಂಟು ಅವಳಿಗೆ ಎಲ್ಲ ವಿಷಯ ಹೇಳಿದ್ನು. ನಂತರ ಅವಳು ಹೀಗಂದಳು. ಚಿಂಟು, ನೀ ವಿಚಾರವಾಗಬೇಡ, ನೀ ನೋಡ್ತಾ ಇರು. ರಾತ್ರಿಗೆ ರಾತ್ರಿ ನಾವು ಈ ಬೆದರಿಂದ ಸೇತುವೆ ಹೇಗ್ ಮಾಡ್ತೀವು, ನಾವು ಸಹ ಈ ಬೋಟ್ನಿಂದ ವಿಚಾರವಾಗಿದ್ದೀವಿ. ನಮಗೂ ಏಸೋ ಗಾಯಗಳಾಗಿದ್ದಾವೆ. ನಿಜವಾಗ್ಲೂ ಸೇತುವೆ ನಿರ್ಮಾಣವಾಗುತ್ತಾ? ಹೌದು, ನೀ ನೋಡ್ತಾನೆ ಇರು. ನಾವು ಎಂಥ ಸೇತುವೆ ಮಾಡ್ತೀವೋ. ಹೀಗಂದು ಕೂಡಲೇ ಜಲಕನ್ಯ ಒಳಗಡೆ ಹೋದ್ಲು. ನಂತರ ತನ್ನ ಗೆಳೆಯರಿಗೆ ಕರ್ಕೊಂಡು ಮೇಲ್ಗೆ ಬಂದಳು. ನೋಡ್ತಾ ನೋಡ್ತಾನೆ ಜಲಕನ್ಯರು ನದಿ ಮೇಲೆ ಬೆದರು ಸೇತುವೆ ನಿರ್ಮಾಣ ಮಾಡ್ತಾರೆ. ಚಿಂಟು ಅವರಿಗೆ ಧನ್ಯವಾದ ಹೇಳಿದ್ನು. ಅವರು ಸ್ವಲ್ಪ ನಕ್ಕಿ ಆ ನದಿ ಒಳಕ್ಕೆ ಮಾಯವಾದರು. ಗ್ರಾಮಸ್ಥರು ಬೆಳಗಿದ್ದು ಬೆದರ್ ಸೇತುವೆ ನೋಡಿ ಆಶ್ಚರ್ಯವಾದರು. ನಂತರ ಚಿಂಟು ಅಲ್ಲಿಗೆ ಬಂದು ರಾತ್ರಿ ಜಲಕನ್ಯೆಗಳು ಮಾಡಿದ್ದು ಸಾಹಸ ಹೇಳಿದ್ನು. ಗ್ರಾಮಸ್ಥರೆಲ್ಲರೂ ನದಿ ಪಕ್ಕದಲ್ಲಿ ನಿಂತ್ಕೊಂಡು ಅವರಿಗೆ ಧನ್ಯವಾದ ಹೇಳಿದ್ರು. ಈ ರೀತಿಯಾಗಿ ಜಲಕನ್ಯರು ಗ್ರಾಮಸ್ಥರಿಗೆ ಸಹಾಯ ಮಾಡಿದ್ರು. ಬೆದರಿನ್ ಆಟೋ. ಚಮನ್ಲಾಲ್ ಚಂದನ್ ನಗರಿಯಲ್ಲಿ ಆಟೋ ಚಲಿಸ್ತಿದ್ದನು. ಅವನು ಪ್ರಾಮಾಣಿಕತೆಯಿಂದೇ ಇರ್ತಿದ್ನು. ಅವನು ಯಾರತ್ರಾದರೂ ಹೆಚ್ಚು ದುಡ್ಡು ತಗೋತಿರಲಿಲ್ಲ. ಈ ರೀತಿಯಾಗಿ ಅವನು ನಿಜಾಯಿತಿಯಿಂದ ಜೀವನ ಕಳಿಸ್ತಿದ್ನು. ಚಂದನ್ ನಗರದವರೆಲ್ಲರೂ ಅವನ್ನ ಹೊಗಳ್ತಿದ್ರು. ಎಲ್ಲರೂ ಅವನ್ನ ನೆಂಬುತ್ತಿದ್ರು. ತಾಯಿ ತಂದೆ ಸಹ ಸ್ಕೂಲ್ ಹುಡುಗನ ಅವನ ಆಟೋದಲ್ಲೇ ಸ್ಕೂಲಿಗೆ ಕಳಿಸ್ತಿದ್ರು. ಅಕ್ಕ, ನಾವಿಲ್ಲಿಗೆ ಹೊಸದಾಗಿ ಬಂದಿದ್ದೀವಿ, ಯಾರಾದರೂ ಒಳ್ಳೆ ಆಟೋದವ್ರು ನಿನಗೆ ಗೊತ್ತಾ, ಹುಡುಗರನ್ನ ಶಾಲೆಗೆ ಕರ್ಕೊಂಡು ಹೋಗಲು? ಅರೆ ನೀವೇನೋ ಚಿಂತೆ ಮಾಡಬೇಡಿ, ಚಮನ್ಲಾಲ್ ಒಳ್ಳೆವಾದ ಆಟೋ ಡ್ರೈವರ್. ನನ್ನ ಹುಡುಗರು ಸಹ ಅದೇ ಆಟೋನಲ್ಲಿ ಶಾಲೆಗೆ ಹೋಗ್ತಾರೆ. ನಾವು ನೀ ಹೇಳ್ತೀನಿ, ನಮ್ಗೆಲ್ಲರಿಗೂ ಅವನ ಮೇಲ ಪೂರ್ತಿ ನಂಬಿಕೆ. ನೀವು ಸಂದೇಹ ಪಡ ಅಗತ್ಯನೇ ಇಲ್ಲ, ನೀವು ಕಳಿಸಬಹುದು. ಚಮನ್ಲಾಲ್ ಮೆಲ್ಲುಕ್ಕಾಗಿ ಆಟೋ ಚಲಿಸ್ತಿದ್ನು. ಅವನಿಗೆ ದಿನ ದಿನಕ್ಕ ಕೆಲಸ ಹೆಚ್ಚಾಗ್ತಿತ್ತು. ಆದರೆ ಅವನು ಒಂದು ದಿನ ಪ್ರಯಾಣಿಕರನ್ನ ಇಳಿಸಿ ಮನೆಗೆ ಬರ್ತಾ ಇರುವಾಗ ಹಾದಿನಲ್ಲಿ ಆಕಸ್ಮಿಕವಾಗಿ ಒಂದು ಕಾರ್ ಬಂದು
ಡಿಕ್ಕಿ ಹತ್ತಿತು. ಚಮನ್ಲಾಲ್ ಆಟೋ ಪಲ್ಟಿ ಆಯಿತು. ಆದರೆ ಅವನು ಆಟೋನಲ್ಲಿ ಒಂಟಿಯಾಗಿ ಇದ್ದನು. ಹೇಗೋ ಒಂದು ರೀತಿ ಪ್ರಾಣ ಕಾಪಾಡಿಕೊಂಡಿದ್ದನು. ಕಾರ್ದವನು ಅವನ ಡಿಕ್ಕಿ ಹೊಡೆದು ಹೋದನು. ಆದರೆ ಯಾರಿಗೆ ಏನೋ ಗಾಯ ಆಗಲಿಲ್ಲ. ಆಟೋ ಮಾತ್ರ ಖರಾಬಾಯಿತು. ಇದೆಲ್ಲ ನೋಡಿದ್ದು ಚಮನ್ಲಾಲ್ ವಿಚಾರವಾದನು. ಅಯ್ಯೋ ದೇವ್ರೇ, ನೀನು ಎಂತ ಪಾಪಕ್ಕ ನನ್ಗ ಮೌಲ್ಯ ಕೊಟ್ಟಿದ್ದಿ. ನಾ ಯಾವಾಗ್ಲೂ ಯಾರಿಗೆ ಕೆಟ್ ಮಾಡಿಲ್ಲ. ಇವಾಗ ನಾ ಏನ್ ಮಾಡ್ಲಿ? ನಾ ಅಂತೂ ದುಡ್ಡೆಲ್ಲ ನನ್ ಮಗಳಿನ ಓದಿಗಾಗಿ ಇಟ್ಟಿದ್ದೀನಿ. ಇವಾಗ ನನ್ನ ಹತ್ರ ದುಡ್ಡಿಲ್ಲ. ನಾ ಇವಾಗ ಏನ್ ಮಾಡ್ಬೇಕು? ಅವನೊಂದು ಕ್ರೇನ್ ಸಹಾಯದಿಂದ ಆ ಆಟೋನ ತನ್ನ ಮನೆ ಮುಂದಕ್ಕೆ ತಂದುಕೊಂಡಿದ್ನು. ಮರುದಿನ ಬೆಳಿಗ್ಗೆ ವಿಚಾರವಾದ್ದು ಮನಸ್ಸಿಂದ ಅದನ್ನ ನೋಡಿ ಏನ್ ಮಾಡ್ಬೇಕಂತ ಯೋಚಿಸ್ತಾ ಇದ್ದನು. ಆದರೆ ಅಲ್ಲೇ ಇರುವ ಬೆದರಿನ ನೋಡಿ ಅವನಿಗೊಂದು ಐಡಿಯಾ ಬಂದಿತ್ತು. ಅವನು ಆಟೋ ಬಾಡಿ ತೆಗೆದು ಬೆದರಿಂದ ಕವರ್ ಮಾಡಿದ್ನು. ಇಂಜಿನ್ ಅಂತೂ ಸರಿಯಾಗಿ ಇತ್ತು. ಇದು ನೋಡಿದ್ದು ತನ್ನ ಹೆಂಡತಿ, ಅರೆ ಇದೆಲ್ಲ ಏನ್ ಮಾಡ್ತಾ ಇದ್ದೀರಾ? ಯಾರಾದರೂ ಬೆದರಿಂದ ಆಟೋ ಮಾಡ್ತಾರಾ? ಬೆಳಗ್ಗೆ ಇದೆಲ್ಲ ಏನು? ಆಕ್ಸಿಡೆಂಟ್ ಆದ ನಂತರ ನಿನ್ ತಲೆಯೆಲ್ಲ ಖರಾಬಾದಂಗಿದೆ. ನೀನು ನೋಡ್ತಾನೇ ಇರು ಚಂಪಾ, ನಾ ಬೆದರಿಂದ ಎಂತ ಆಟೋ ಮಾಡ್ತೀನಂದ್ರೆ ಅದನ್ನ ಎಲ್ಲರೂ ನೋಡ್ತಾನೆ ಇರ್ಬೇಕು. ಅವನು ಹೇಳಿದಂಗೆ ಅವನ ಕಷ್ಟ ಸಫಲೀಕೃತವಾಯಿತು. ಅವನು ತನ್ನ ಆಟೋನ ಬೆದರಿಂದ ಒಂದು ಒಳ್ಳೆವಾದ ಆಟೋ ತರ ಬದಲಾಯಿಸಿದ್ನು. ಅವನ ಆಟೋ ರೋಡ್ ಮೇಲೆ ಹೋಗ್ತಾ ಇರುವಾಗ ಎಲ್ಲರೂ ಆ ಆಟೋನ ನೋಡಿ ಆಶ್ಚರ್ಯವಾದರು ಮತ್ತು ದಿನ ದಿನಕ್ಕ ಪ್ರಯಾಣಿಕರು ಹೆಚ್ಚಾಗ್ತಾ ಇದ್ರು. ಚಮನ್ಲಾನ್ನ ಎಲ್ಲರೂ ಬೆದರ ಆಟೋದವನಂತ ಕರೀತಿದ್ರು. ಈ ರೀತಿಯಾಗಿ ಚಮನ್ಲಾಲ್ ಒಂದು ಉಪಾಯ ತನ್ನ ಕಷ್ಟಗಳೆಲ್ಲ ದೂರ ಮಾಡ್ತು. ಸೈಕಲ್ ಜ್ಯೂಸ್ ದಾನು. ರಾಮ್ಕುಮಾರ್ ಗ್ರಾಮದಿಂದ ನಗರಕ್ಕ ತನ್ನ ಹೆಂಡತಿನ ಜೊತೆ ಕೆಲಸಕ್ಕಾಗಿ ಬಂದಿದ್ನು. ಅವನು ಜಗ್ಗಿ ಕಷ್ಟ ಮಾಡ್ತಿದ್ನು, ಅದರಿಂದ ಅವನಿಗೆ ಜ್ಯೂಸ್ ಫ್ಯಾಕ್ಟ್ರಿನಲ್ಲಿ ಕೆಲಸ ಸಿಕ್ತು. ಅವನು ಅಂಕಿತ ಭಾವದಿಂದ ಕೆಲಸ ಮಾಡ್ತಿದ್ನು. ಜ್ಯೂಸ್ ಫ್ಯಾಕ್ಟ್ರಿ ಯಜಮಾನರು ಒಳ್ಳೆವಾದವರಾಗಿ ಇದ್ರು. ಅವನವನ್ ಕಷ್ಟನ್ನ ಸದಾ ಹೋಗಿಡ್ತಿದ್ರು. ರಾಮ್, ನೀ ಹೋಗಿ ಈ ದುಡ್ಡು ಬ್ಯಾಂಕಿನಲ್ಲಿ ಡಿಪಾಸಿಟ್ ಮಾಡು ಮತ್ತು ಹಾಗೆ ನಂತರ ಬಂದು ಈ ಜ್ಯೂಸ್ ಬಾಟಲ್ಸ್ ನ ಪರೀಕ್ಷೆ ಮಾಡು. ಸರಿಯಾ? ಸರಿ ಸೇಟೋರಿ, ನಾ ಎಲ್ಲ ನೋಡ್ಕೋತೀನಿ, ನೀವು ಚಿಂತಿಸಬೇಡಿ. ಮೆಲ್ಲು ಮೆಲ್ಲುಕ್ಕಾಗಿ ರಾಮ್ ಎಲ್ಲ ಕೆಲಸನ ಕಲ್ತ್ಕೊಂಡನು ಮತ್ತು ಅವನು ಒಳ್ಳೆವಾದ ಜ್ಯೂಸ್ ತಯಾರು ಮಾಡೋದು ಕಲ್ತ್ಕೊಂಡನು. ನೋಡಿ, ನೀವು ಈಗ ನಡ್ಕೋತಾ ಹೋದ್ರೆ ನನ್ನ ಮನಸ್ಸಿಗೆ ಬಾಧೆ ಆಗ್ತಾ ಇದೆ. ನೀವೊಂದು ಸಣ್ಣ ಸೈಕಲ್ ಏಕೆ ತೊಗೊಬಾರ್ದು? ನಂತರ ಒಂದು ದಿನ ಜೀತ ಬಂದ ಮೇಲೆ ಅವನ ಹೆಂಡತಿ ಅಂದ್ಲು, ಹಾ ಜೀತ ಬಂದಿತ್ತ, ಆದ್ರೆ ನೀವೊಂದು ಸೈಕಲ್ ತಗೊಳ್ಳಿ. ಹಾ ಸರ್ಲ, ನಾ ಒಂದು ಸೈಕಲ್ ತಗೋತೀನಿ. ರಾಮ್ಕುಮಾರ್ ಹೆಂಡತಿ ಹೇಳಿದಂತೆ ಒಂದು ಸೈಕಲ್ ತಗೊಳ್ಕೊಂಡು ಅದರಿಂದ ಫ್ಯಾಕ್ಟ್ರಿಗೆ ಬರ್ತಿದ್ನು. ಎಲ್ಲ ಒಳ್ಳೆವಾಗಿ ನಡೆಯುತ್ತಿತ್ತು. ಆದ್ರೆ ಒಂದು ದಿನ ಆಕಸ್ಮಿಕವಾಗಿ ಫ್ಯಾಕ್ಟ್ರಿ ಯಜಮಾನರು ಸತ್ತೋದ್ರು. ಎಲ್ಲರಿಗೆ ಅದೊಂದು ಬಾಧೆ ಅನಿಸ್ತು. ಆದರೆ ಫ್ಯಾಕ್ಟ್ರಿ ಯಜಮಾನರನ್ ಮಗ ಆ ಫ್ಯಾಕ್ಟ್ರಿನ ಕ್ಲೋಸ್ ಮಾಡ್ಬೇಕಂತ ಯೋಚಿಸಿದಾಗ ಎಲ್ಲರಿಗೆ ಇನ್ನಿಷ್ಟು ಬಾಧೆ ಅನಿಸ್ತು. ನಮಸ್ಕಾರ ಗೆಳೆಯರೇ, ನೀವು ಅಪ್ಪಗ ಎಷ್ಟೋ ಸಹಾಯ ಮಾಡಿದ್ದೀರಿ ಮತ್ತು ಹಾಗೆ ಕೆಲಸ ಮಾಡಿದ್ದೀರಿ. ನಾ ಆ ಫ್ಯಾಕ್ಟ್ರಿನ ಕ್ಲೋಸ್ ಮಾಡ್ಬೇಕನ್ಕೋತಾ ಇದ್ದೆ. ಏನಕ್ಕಂದ್ರೆ ಎಲ್ಲ ಮಾರಾಟ ಮಾಡಿ ನಾನು ಫಾರಿನ್ ಹೋಗ್ತಾ ಇದ್ದೆ. ನಿಮ್ಗೆ ಬರ್ಬೇಕಂತ ದುಡ್ಡುಕ್ಕಿಂತ ಹೆಚ್ಚು ಕೊಟ್ಟು ನಾ ನಿಮ್ನ ಕ್ಷಮ ಬೇಡ್ತಾ ಇದ್ದೆ. ಈ ರೀತಿಯಾಗಿ ಅವನು ಎಲ್ಲರಿಗೆ ಬರಷ್ಟು ದುಡ್ಡು ಕೊಟ್ಟು ಆ ಫ್ಯಾಕ್ಟ್ರಿನ ಕ್ಲೋಸ್ ಮಾಡಿದ್ನು. ರಾಮ್ಕುಮಾರ್ ವಿಚಾರವಾಗಿ ಮನೆಗೆ ಹಿಂದಿರುಗಿದನು. ಅವನು ವಿಚಾರವಾಗಿ ಇರುವುದನ್ನು ನೋಡಿದ್ದ ಹೆಂಡತಿ, ಅರೆ ಏನಾಗಿದೆ, ನೀವಿವತ್ತು ಫ್ಯಾಕ್ಟ್ರಿಯಿಂದ ಬೇಗವಾಗಿ ಮನೆಗೆ ಬಂದಿದ್ದೀರಿ, ವಿಚಾರವಾಗಿ ಕಾಣಿಸ್ತಾ ಇದ್ದೀರಿ, ಏನ್ ಮಾತಿದೆ? ರಾಮ್ಕುಮಾರ್ ಅವಳಿಗೆ ಎಲ್ಲ ಮಾತು ಹೇಳಿದ್ನು. ಅವಾಗ ಅವಳು ಹೀಗಂದಳು, ನೀವಿಷ್ಟು ಪರೇಶಾನ ಆಗ್ತೀರ್ಯಾಕೆ? ನಮ್ಮ ಹತ್ರ ಸೈಕಲ್ ಇದೆ, ನಿಮ್ಗ ವಿವಿಧ ರಕವಾದ ಜ್ಯೂಸ್ ಹೇಗ್ ಮಾಡ್ಬೇಕೋ ಗೊತ್ತು. ಜ್ಯೂಸ್ ಮಾಡಿ ಗಲಿ ಗಲಿ ಹೋಗಿ ಮಾರಾಟ ಮಾಡಿ. ಬ್ಯಾಸಿಗ್ ಕಾಲದಲ್ಲಿ ಎಲ್ಲರೂ ಜ್ಯೂಸ್ ಇಷ್ಟ ಬೀಳ್ತಾರೆ. ನನ್ಗ ಪೂರ್ತಿ ನಂಬಿಕೆ, ನೀವು ಖಂಡಿತ ವಿಜಯ ಹೊಂದುತ್ತೀರಿ. ರಾಮ್ಕುಮಾರ್ ಅವಳು ಹೇಳಿದಂತೆ ಸೈಕಲ್ಗೆ ಒಂದು ಜ್ಯೂಸ್ ಮಿಷಿನ್ ಇಟ್ಕೊಂಡು ಜ್ಯೂಸಸ್ ಮಾಡಿದ್ನು ಮತ್ತು ಗಲಿ ಗಲಿ ಗ್ರಾಮ ಗ್ರಾಮಕ್ಕೆ ಹೋಗಿ ಜ್ಯೂಸ್ ಮಾರಾಟ ಮಾಡಿದ್ನು. ಅವನು ಮಾಡಿದಂತ ಜ್ಯೂಸ್ ಎಲ್ಲರೂ ಇಷ್ಟಪಡ್ತಿದ್ರು. ಅವನ ಕೆಲಸ ಒಳ್ಳೆವಾಗಿ ನಡೆಯುತ್ತಿತ್ತು. ಸೈಕಲ್ನಿಂದ ಒಂದು ಜ್ಯೂಸ್ ಶಾಪ್, ಜ್ಯೂಸ್ ಶಾಪಿಂದ ಒಂದು ಫ್ಯಾಕ್ಟ್ರಿ ತಯಾರು ಮಾಡಿದ್ ಮತ್ತು ತನ್ನೊಂದಿಗೆ ಕೆಲಸ ಮಾಡಿದವರಿಗೆಲ್ಲ ಆ ಫ್ಯಾಕ್ಟ್ರಿನಲ್ಲಿ ಇಟ್ಕೊಂಡಿದ್ನು. ಎಲ್ಲರೂ ಅವನ್ನ ಹೊಗಳಿದ್ರು. ಅರೆ ರಾಮ್ಕುಮಾರಣ್ಣ, ನೀ ಅಂತೂ ನಮ್ಗೊಂದು ಹೊಸ ಜೀವನ ಕೊಟ್ಟಿದ್ದಿ.
ಸೈಕಲ್ ಮೇಲೆ ಜ್ಯೂಸ್ ಮಾರಾಟ ಮಾಡಿ ಈ ಫ್ಯಾಕ್ಟರಿ ಕಟ್ಟಿದಿ. ನಿಮಗೆ ತುಂಬಾ ಧನ್ಯವಾದಗಳು. ನಾವು ನಿಮ್ಮ ಕಷ್ಟದಲ್ಲಿ ಭಾಗವಹಿಸ್ತೀವಿ. ಅರೆ ಇಲ್ಲ ಕಿಶೋರ್, ಇದೆಲ್ಲ ನಿಮ್ಮ ಸಹಕಾರದಿಂದ ಮತ್ತು ಆಶೀರ್ವಾದದಿಂದ ಆಗಿದೆ. ನಾನಂತೂ ನನ್ನ ಸೈಕಲ್ಗೆ ಧನ್ಯವಾದ ಹೇಳಬೇಕು ಅನ್ಕೋತಾ ಇದ್ದೆ. ಬಡತನದಲ್ಲಿ ಅದೇ ನನ್ನ ಸಹಾಯ ಮಾಡಿತ್ತು. ಹಾಗೆ ಮತ್ತು ನನ್ನ ಸೈಕಲ್ ಜ್ಯೂಸ್ ಅವನಿಂದ ಫ್ಯಾಕ್ಟರಿ ಯಜಮಾನಿನ ತರ ಬದಲಾಯಿಸ್ತು. ನಾ ಹೇಳಿನಲ್ವಾ ನೀವು ಸಫಲೀಕೃತವಾಗ್ತೀರಂತ.